उत्थाय यो मर्त्यः कुर्यात् तासां प्रदक्षिणं प्रदक्षिणीकृता तेना पृथ्वी स्याद् वसुंधरे अंत हेळि ಗೋವಿಗೆ ಬೆಳಗ್ಗೆ ಎದ್ದು ನಮಸ್ಕಾರ ಮಾಡುವುದರಿಂದ ಕಲ್ಯ ಮುತ್ತಾಯ ಬೆಳಗ್ಗೆಯೇ ಏಳಬೇಕು ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಬೇಕು ಏನು ಫಲ ಬರ್ತದೆ ಸಮಗ್ರ ಏಳು ದ್ವೀಪವತಿಯಾದ ಸಪ್ತದ್ವೀಪವತಿಯಾದಂತಹ ಭೂಮಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿದರೆ ಏನು ಫಲ ಬರ್ತದೆಯೋ ಅಷ್ಟು ಫಲ ಗೋವಿಗೆ ಪ್ರದಕ್ಷಿಣೆ ಬರುವುದರಿಂದ ಬರ್ತದೆ ವರಾಹದೇವರು ಹೇಳ್ತಾರೆ ಪ್ರದಕ್ಷಿಣೇನ ಚೈಕೇನ ಶ್ರದ್ಧಾಯುಕ್ತೇನ ತತ್ಕ್ಷಣಾತೆ ದಶ ಜನ್ಮ ಕೃತಂ ಪಾಪಂ ತಸ್ಯ ನಶ್ಯತ್ಯ ಸಂಶಯಂ ಅಂತ ಹೇಳಿ ಶ್ರದ್ಧಾಯುಕ್ತೇನ ಗೋವಿನಲ್ಲಿ ಸಕಲ ದೇವತೆಗಳ ಸನ್ನಿಧಾನವಿದೆ ಭಗವಂತ ಮಹಾಲಕ್ಷ್ಮೀ ದೇವಿಯರು ಬ್ರಹ್ಮದೇವರು ವಾಯುದೇವರು ಸರಸ್ವತಿ ಭಾರತ್ಯಾದಿ ಸಕಲ ದೇವತಾಸ್ತ್ರೀಯರು ರುದ್ರದೇವರು ಸಮಸ್ತ ದೇವತೆಗಳು ಗಂಗಾದಿ ತೀರ್ಥಗಳು ಇವರೆಲ್ಲರ ಸನ್ನಿಧಾನ ಗೋವಿನಲ್ಲಿದೆ ಅಂತ ಚಿಂತನ ಮಾಡಿಕೊಂಡು ಶ್ರದ್ಧಾಯುಕ್ತೇನ ಶ್ರದ್ಧೆಯಿಂದ ಯಾರು ನಮಸ್ಕಾರದ ಸಮರ್ಪಣೆಯನ್ನು ಮಾಡುತ್ತಾರೆ ದಶ ಜನ್ಮ ಕೃತಂ ಪಾಪಂ ಹತ್ತು ಜನ್ಮಗಳಲ್ಲಿ ಮಾಡಿದಂತಹ ಪಾಪ ಕೇವಲ ಒಂದು ಪ್ರದಕ್ಷಿಣೆ ನಮಸ್ಕಾರದಿಂದ ನಾಶವಾಗಿ ಬಿಡುತ್ತದೆ ಶ್ರದ್ಧಾಯುಕ್ತೇನ ಅಂತಾರೆ ವರಾಹದೇವರು ಶ್ರದ್ಧೆ ಇರಬೇಕು ಗೋವಿನಲ್ಲಿ ಭಕ್ತಿ ಇರಬೇಕು ಆ ಗೋವಿನ ಏನು ಗೋವಿನ ಕೊಟ್ಟಿಗೆಯಲ್ಲಿ ಓಡಾಡಬೇಕಾದರೆ ಆ ಧೂಳು ಮೈಗೆ ತಗಲ್ತದಲ್ಲ ಅದರ ಒಂದೊಂದು ಧೂಳು ತಗಲೋದ್ರಿಂದ ಮಹತ್ತರವಾದ ಪಾಪಗಳು ನಾಶವಾಗ್ತವೆ ಅಂತ ಹೇಳಿ ಶಾಸ್ತ್ರಗಳು ಹೇಳುತ್ತದೆ ಹೀಗಾಗಿ ನಮ್ಮ ಸಕಲ ಪಾಪನಾಶಕ್ಕೆ ಸಕಲ ಪುಣ್ಯದ ಸಂಪಾದನೆಗೆ ಗೋವು ಅಂತನ್ನೋದು ಮಹತ್ತರವಾದಂತಹ ಸಾಧನ ಶ್ರೇಷ್ಠವಾದಂತಹ ಸಾಧನ ಎಲ್ಲೇ ಗೋವು ಕಾಣಲಿ ಅದಕ್ಕೊಂದು ಪ್ರದಕ್ಷಿಣೆ ಬರತಕ್ಕದ್ದು ಅದರಲ್ಲೂ ಗೋಪಾಲನೆಯನ್ನು ಮಾಡಿ ಪ್ರತಿ ದಿವಸ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಸಂಧ್ಯಾಕಾಲಗಳಲ್ಲಿ ವಿಶೇಷ ಸಂದರ್ಭಗಳಲ್ಲಿ ಗೋವಿಗೆ ನಮಸ್ಕಾರಗಳ ಸಮರ್ಪಣೆ ಮಾಡುವುದರಿಂದ ಸಕಲ ಪಾಪಗಳ ಪರಿಹಾರವಾಗ್ತದೆ ಪುಣ್ಯದ ಪ್ರಾಪ್ತಿಯಾಗ್ತದೆ ಶ್ರೇಷ್ಠವಾದಂತಹ ಪುಣ್ಯವನ್ನು ನಾವು ಗಳಿಸ್ತೇವೆ.